हाय हेलो फ्रेंड्स, वेलकम बैक टू माय चैनल। नानु निम्म प्रीतिया अनीता शमंत। फ्रेंड्स एल्लरू हेगिदीरा? होप एल्लरू चेन्नागिद्दीरा अंदुकोंडिदीनि, नानु कूड चेन्नागिद्दीनि। सो एल्लरू चेन्नागिद्दीरा अंदुकोंडु इवत्तिन ओंदु वीडियोन स्टार्ट माडोण। ओके फ्रेंड्स, इवत्तिन वीडियो नोड्ता इद्दीरल्वा, गोल्ड लांघार कलेक्शन्स बग्गे वीडियोन माड्ता इद्दीनि। एंड इवत्तु नानु तोरिस्ता इरुवंत लांघार कलेक्शन्स याव रीति इदे अंत हेळिबिट्टु, नोडोदक्किंत मुंचे नीवु नन्न चानल् गे सब्स्क्रैब् आगदे नोड्ता इद्दीरा, अथवा होसदागि यारादरू नन्न चानल् अन्न नोड्ता इद्दीरा अंत हेळिद्रे दयविट्टु सब्स्क्रैब् माड्कोळ्ळि। ಹಾಗೆ ಸಬ್ಸ್ಕ್ರೈಬ್ ಪಕ್ಕ ಇರುವಂತ ಒಂದು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ। ಅಂಡ್ ಈಗಾಗಲೇ ಯಾರೆಲ್ಲ ನನ್ನ ಚಾನೆಲ್ ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರಿಗೆಲ್ಲರಿಗೂ ಕೂಡ ಥ್ಯಾಂಕ್ ಯು, ಥ್ಯಾಂಕ್ಸ್ ಅ ಲಾಟ್ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ। ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ನಾನು ತೋರಿಸ್ತಾ ಇರುವಂತ ಫಸ್ಟ್ ಗೋಲ್ಡ್ ಲಾಂಘಾರ। ಆಕ್ಚುಲಿ ಇದು ಬಂದು ನಿಮಗೆ ಮೋಹನ್ ಮಾಲಾ ಹಾರ ಅಂತ ಕೂಡ ಕರೀಬಹುದು, 3 ಲೇಯರ್ಸ್ ನಲ್ಲಿ ಇರುವಂತ ಗುಂಡಿನ ಹಾರ ಅಂತ ಕೂಡ ಕರೀಬಹುದು। ಸೋ ಒನ್ ಸೈಡ್ ಮಾತ್ರ ನಿಮಗೆ ಲಕ್ಷ್ಮಿ ಪೆಂಡೆಂಟ್ ಡಿಸೈನ್ ಬಂದಿದೆ ಇದು। ಸೋ ನೋಡ್ತಾ ಇದ್ದೀರಲ್ವಾ, ಇಷ್ಟು ಬ್ಯೂಟಿಫುಲ್ ಅಂಡ್ ಅಟ್ರಾಕ್ಟ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು। ಅಂಡ್ ಈ ಒಂದು ಲಾಂಘಾರ ನಿಮಗೆ ಅವೈಲೇಬಲ್ ಯಾವ ಶಾಪ್ ನಲ್ಲಿ ಇದೆ ಅಂತ ಹೇಳೋದಾದ್ರೆ मेगा ज्वेलर्स विवेकानंद सर्कल मैसूर नली वेट कूड़ा इल्ली स्क्रीन मेले तोरुस्ता नोडी 32.5 ग्राम्स थ्री लेयर्स गुंडु हार इदु। सो निमगे इष्ट आयतु अंत हेळिद्रे खंडितवागलू मेगा ज्वेलर्स नली पर्चेस माडी। अंड अवरदु कांटेक्ट नंबर कूड़ा नानु स्क्रीन मेले डिस्प्ले माडिदीनि नोडी। सो निमगे एने डाउट इत्तु अंत हेळिद्रु आ नंबर गे वाट्सएप मुखांतर निम्म ओंदु डाउट न क्लारिफाई माड्कोबहुदु। ओके बन्नि, इवाग सेकेंड गोल्ड लांगार याव रीति इदे अंत हेळिबिट्टु नोडोण। ओके फ्रेंड्स, इदु नोड्ता इद्दीरल्वा, इष्टु ब्यूटिफुल आगि कानिस्ता इदे अंत हेळिबिट्टु। सो ಇದು ಕೂಡ ನಿಮಗೆ ಮೋಹನ್ ಮಾಲಾ ಹಾರನೆ। ಸೋ ಇದು ಕೂಡ 3 ಲೇಯರ್ಸ್ ನಲ್ಲಿ ಇದೆ। ಅಂಡ್ ಇಲ್ಲಿ ನೋಡ್ತಾ ಇರಬಹುದು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ನೆಕ್ ಗೆ ಹಾಕಿದಾಗ, ಅಂಡ್ ಎಷ್ಟು ಲೆಂತ್ ಬರುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ನೋಡ್ತಾ ಇದ್ರೇನೆ ನಿಮಗೆ ಗೊತ್ತಾಗುತ್ತೆ। ಅಂಡ್ 3+2 ಚೈನ್ ಹಾರ ಅಂತ ಕೂಡ ಕರೀತಾರೆ, ಬಿಕಾಸ್ ನಿಮಗೆ ಬಾಟಮ್ ಅಲ್ಲಿ 3 ಲೇಯರ್ಸ್ ಬಂದಿರುತ್ತೆ ಅಂಡ್ ಟಾಪ್ ಅಲ್ಲಿ 2 ಲೇಯರ್ಸ್ ಬಂದಿರುತ್ತೆ। ಅಂಡ್ ಈ ಒಂದು ಹಾರದಲ್ಲಿ 2 ಸೈಡ್ಸ್ ಕೂಡ ಪೆಂಡೆಂಟ್ ಇದೆ ಅಂಡ್ ತುಂಬಾನೇ ಅಟ್ರಾಕ್ಟ್ ಅಂಡ್ ಪ್ರೆಟಿ ಆಗಿ ಕಾಣಿಸ್ತಾ ಇದೆ, ಬಿಕಾಸ್ ಪಿಕಾಕ್ ಡಿಸೈನ್ ಬಂದಿರೋದ್ರಿಂದ ತುಂಬಾನೇ ಒಂದು ಲೈಕ್ ಫ್ಯಾನ್ಸಿ ಆಗಿ ಅಂಡ್ ಒಂದು ನ್ಯೂ ಲುಕ್ ಅಲ್ಲಿ ಕಾಣಿಸ್ತಾ ಇದೆ ಈ ಒಂದು ಲಾಂಗ್ ಹಾರ ಅಂತಾನೆ ಹೇಳಬಹುದು। ಅಂಡ್ ಲೆಂತ್ ಕೂಡ ಅಷ್ಟೇನೆ ಹೆವಿ ಲೆಂತ್ ಇದೆ। ಅಂಡ್ ಈ ಒಂದು ಲಾಂಗಾರ ನಿಮಗೆ ಅವೈಲೇಬಲ್ ಇರೋದು ಮಹಾಲಕ್ಷ್ಮಿ ಜುವೆಲರ್ಸ್ ಮೈಸೂರು ನಲ್ಲಿ ಅವೈಲೇಬಲ್ ಇದೆ। ಅಂಡ್ ಇಲ್ಲಿ ಕೂಡ ನಿಮಗೆ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ, ನಿಮಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ। ವೆಯಿಟ್ ಬಂದು 35 ಗ್ರಾಮ್ಸ್ ಇದೆ ಅಷ್ಟೇನೆ ಇದು। ಸೋ ನೋಡ್ಲಿಕ್ಕೆ ಅಂತೂ ಹೆವಿ ವೆಯಿಟ್ ಇದೆಯೋ ಅನ್ನೋ ರೀತಿ ಕಾಣಿಸುತ್ತೆ। ಓಕೆ ಫ್ರೆಂಡ್ಸ್, ಇದು ನಾನು ತೋರಿಸ್ತಾ ಇರುವಂತ ಥರ್ಡ್ ಗೋಲ್ಡ್ ಲಾಂಘಾರ। सो रीति तुम्बा ट्रेंडिंग नल्ली अंड तुम्बा जन लाइक मारतारे। अंड इदु बंदु निम्गे एंटीक गोल्ड लांघार अंताने हेळबहुदु। अंड इदु कूड़ा पेंडेंट निम्गे लाइक लक्ष्मी पेंडेंट बंदिदे। अंड इदु कूड़ा निम्गे महालक्ष्मी ज्वेलर्स मैसूर नल्ली अवैलेबल इदे। अंड निम्गे इदक्के प्राइस एष्टु आगुत्ते, मेकिंग चार्जेस एनागुत्ते, बिकॉज़ निम्गे यावदादरू ओंदु नानु तोरिस्ता इरुवंत लांघार इष्ट आगि नावु कूड़ा पर्चेस माडबेकु, अवरु याव रीतियागि कोरियर माड्तारे, इष्टेल्ल निम्गे डौट बरोदु सहज। सो इदेल्ल गोत्तागबेकु अंत हेळिद्रे स्क्रीन मेले कोट्टिरुवंत कांटाक्ट नंबर गे नीवु डैरेक्ट आगि वाट्सएप मुखांतर कांटाक्ट माडिद्रे निम्गे एने डौट इद्रू अवरु निम्गे क्लारिफाई माड्तारे। अंड इदरदु प्यूरिटी बंदु निमगे 916 हालमार्क नल्ले इरुवंतद्दु। सो फाइनली इदक्के वेट एष्टु आगुत्ते अनीता अंत केळोदाद्रे 33 ग्राम 680 मिली इदे इदु। सो तुंबाने चेन्नागिदे अंड नोडलिक्कू कूड तुंबा जास्ति ग्राम इदेयेनो अन्नो रीति कानिसुत्ते। सो बट इरोदु मात्र 33 ग्राम 680 मिली। ओके बन्नि, नेक्स्ट डिसैन याव रीति इदे अंत हेळिबिट्टु नोडकोंडु बरोण। ओके फ्रेंड्स, इदु नानु तोरिस्ता इरुवंत फोर्त गोल्ड लांघार अंताने हेळबहुदु। अंड इदंतु ತುಂಬಾನೆ ಪ್ರೆಟಿಯಾಗಿದೆ ಅಂಡ್ ತುಂಬಾ ಟ್ರೆಡಿಷನಲ್ ಲುಕ್ ಕೊಡ್ತಾ ಇದೆ, ಯಾಕೆಂದ್ರೆ ಈ ರೀತಿ ಚೈನ್ ಗಳು ತುಂಬಾ ಜನ ಹಿಂದೆ ಎಲ್ಲ ಯೂಸ್ ಮಾಡ್ತಾ ಇದ್ರು। ಸೋ ಈ ರೀತಿಯ ಚೈನ್ ಗೆ ಪೆಂಡೆಂಟ್ ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿಬಿಟ್ಟು, ಸೋ ಇವತ್ತಿನ ಜನರೇಷನ್ ಗೆ ತುಂಬಾನೆ ಸ್ಯೂಟ್ ಆಗುತ್ತೆ ಅಂಡ್ ತುಂಬಾ ಫ್ಯಾನ್ಸಿ ಆಗಿ ಕಾಣಿಸುವಂತ ಪೆಂಡೆಂಟ್ ನ ಇದಕ್ಕೆ ಹಾಕಿದ್ದಾರೆ। ಸೋ ಅದರಿಂದ ತುಂಬಾನೆ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತಾನೆ ಹೇಳಬಹುದು। 3 ಸ್ಟೆಪ್ಸ್ ಪೆಂಡೆಂಟ್, ಅದು ಗ್ರೀನ್ ಅಂಡ್ ಪಿಂಕ್ ಕಲರ್ ಬೀಡ್ಸ್ ಬಂದಿದೆ ಆ ಪೆಂಡೆಂಟ್ ಗೆ। ಸೋ ಹಾಗಾಗಿ ತುಂಬಾನೆ ಅಟ್ರಾಕ್ಟ್ ಆಗಿ ಕಾಣಿಸ್ತಾ ಇದೆ ಅಂತಾನೆ ಹೇಳಬಹುದು। ಅಂಡ್ ಇದಕ್ಕೆ ಯಾವುದೇ ರೀತಿ ಬ್ಯಾಕ್ ಸೈಡ್ ಥ್ರೆಡ್ ಟ್ಯಾಗ್ ಆಗಲಿ ಅಥವಾ ಬ್ಯಾಕ್ ಚೈನ್ ಆಗಲಿ ಇರೋದಿಲ್ಲ। ಸೋ ಈ ರೀತಿ ಡೈರೆಕ್ಟ್ ಆಗಿ ನಾವು ಇದನ್ನ ವೇರ್ ಮಾಡಬಹುದು। ಸೋ ಆ ರೀತಿನಲ್ಲಿ ಇರುತ್ತೆ ಅಂಡ್ ತುಂಬಾ ಲೆಂತಿ ಆಗೂ ಕೂಡ ಇರುತ್ತೆ। ಅಂಡ್ ಇದು ಬಂದು ನಿಮಗೆ 45 ಗ್ರಾಮ್ಸ್ ಇದೆ ಅಂತ ಹೇಳಿದ್ರೆ 45 ಗ್ರಾಮ್ ಗೆ ಇರುವಂತ ಗೋಲ್ಡ್ ಲಾಂಘಾರ ಅಂತಾನೆ ಹೇಳಬಹುದು। ಅಂಡ್ ಈ ಲಾಂಘಾರ ನಾನು ತೋರಿಸ್ತಾ ಇರೋದು ಎಂಬಿ ಜುವೆಲರ್ಸ್ ವಿವೇಕಾನಂದ ಸರ್ಕಲ್ ಮೈಸೂರು ನಲ್ಲಿ ಇರುವಂತ ಶಾಪ್ ನಲ್ಲಿ ಈ ಒಂದು ಜುವೆಲರಿ ನಿಮಗೆ ಅವೈಲೇಬಲ್ ಇರುತ್ತೆ। ಬಿಕಾಸ್ ತುಂಬಾ ಜುವೆಲರಿ ಶಾಪ್ ದು ಕಂಬೈನ್ ಮಾಡಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ, ಸೋ ಹಾಗಾಗಿ ಕನ್ಫ್ಯೂಸ್ ಆಗಬೇಡಿ।
ಸೊ ಯಾವ್ಯಾವ್ದ್ರದ್ದು ಕಾಂಟ್ಯಾಕ್ಟ್ ನಂಬರ್ ಜ್ಯುವೆಲ್ರಿ ಶಾಪ್ ನೇಮ್ ಮೆನ್ಷನ್ ಮಾಡಿರ್ತೀನಿ ಅಲ್ವಾ, ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇದು ನಾನು ತೋರಿಸ್ತಾ ಇರುವಂತಹ ಫಿಫ್ತ್ ಗೋಲ್ಡ್ ಅಲಂಕಾರ. ಸೊ ಇದೊಂದು ಯಾರೇ ನೋಡಿದ್ರು ಇಷ್ಟ ಆಗತ್ತೆ, ಅಷ್ಟು ಅಟ್ರಾಕ್ಟ್ ಆಗಿ ಒಂದು ಬ್ರೈಡಲ್ ಜ್ಯುವೆಲ್ರಿ ತರ ಕಾಣಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಅಂತ ಹೇಳಿದ್ರೆ ಜುಮ್ಕಾ ಕೂಡ ಇಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅಂಡ್ ಇದು ಕೂಡ ಪ್ಯೂರಿಟಿ 916 ಹಾಲ್ ಮಾರ್ಕ್ ನಲ್ಲಿ ಇದೆ. ಅಂಡ್ ಈ ಒಂದು ಲಾಂಗ್ಹಾರ ಬಂದು ನಿಮ್ಗೆ ಅಲಂಕಾರ ಜುವೆಲರ್ಸ್ ನಂದಿನಿ ಲೇಔಟ್ ಬ್ಯಾಂಗ್ಳೂರ್ ನಲ್ಲಿ ಅವೈಲಬಲ್ ಇದೆ. ಸೊ ಸಾಕಷ್ಟು ಸಲ ಇದು ಕೂಡ ನಾನು ಅಡ್ರೆಸ್ ನ ಹೇಳ್ತಾ ಇರ್ತೀನಿ. ಸೊ ಬ್ಯಾಂಗ್ಳೂರ್ ಸೈಡ್ ನವರು ಇದ್ದೀರಾ ಅಂತ ಹೇಳಿದ್ರೆ ನೀವು ಅಲ್ಲಿನೇ ಪರ್ಚೇಸ್ ಮಾಡಬಹುದು. ಅಂಡ್ ಫೈನಲಿ ಇದಕ್ಕೆ ವೇಟ್ ಎಷ್ಟಾಗತ್ತೆ ಅನಿತ ಅಂತ ಕೇಳೋದಾದ್ರೆ 58 grams ಇರುವಂತದ್ದು ಇದು. ಸೊ ಸ್ವಲ್ಪ ಹೆವಿ ವೇಟೇ ಬರುತ್ತೆ, ಅಂಡ್ ತುಂಬಾ ಗಟ್ಟಿ ಕೂಡ ಇರತ್ತೆ. ಓಕೆ ಬನ್ನಿ ಇವಾಗ ನೆಕ್ಸ್ಟ್ ಡಿಸೈನ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡೋಣ. ಓಕೆ ಫ್ರೆಂಡ್ಸ್, ಇದು ನೋಡ್ತಾ ಇದ್ದೀರಲ್ವಾ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇದಂತೂ ಪಕ್ಕಾ ಬ್ರೈಡಲ್ ಜ್ಯುವೆಲ್ರಿ ಅಂತಾನೆ ಹೇಳ್ಬೋದು. ಸೊ ಇದೇ ರೀತಿ ನೆಕ್ಲೆಸ್ ನು ಕೂಡ ಮಾಡಿಸ್ಕೊಂಡ್ಬಿಟ್ರೆ ಸೊ ಮದ್ವೆ ಹೆಣ್ಣಿಗಂತೂ ಹೇಳ್ ಮಾಡಿಸ್ದಂಗ ಇರತ್ತೆ ಅಂತಾನೆ ಹೇಳ್ಬೋದು. ಸೊ ಲಕ್ಷ್ಮಿ ಪೆಂಡೆಂಟ್ ಬಂದಿದೆ, ಅಂಡ್ ಮ್ಯಾಂಗೋ ಡಿಸೈನ್ ನಲ್ಲಿ ಇರುವಂತ ಗೋಲ್ಡ್ ಲಾಂಗಾರ ಇದು. ಅಂಡ್ ಈ ಒಂದು ಗೋಲ್ಡ್ ಲಾಂಗಾರ ಅವೈಲಬಲ್ ಇರೋದು ಭರತ್ ಜ್ಯುವೆಲರ್ಸ್ ಮೈಸೂರ್ ನಲ್ಲಿ. ಸೊ ನೀವು ಅಲ್ಲಿ ಹೋಗಿ ಪರ್ಚೇಸ್ ಮಾಡಬಹುದು. ಅಂಡ್ ಲೆಂತ್ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಲೈಕ್ ಜ್ಯುವೆಲ್ರಿ ಬಾಕ್ಸ್ ಗೆ ಇಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಲೆಂತ್ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಹಾರಗಳು ಮ್ಯಾಂಗೋ ಡಿಸೈನ್ ಆಗಿರ್ಬೋದು ಅಥವಾ ಕಾಸು ಹಾರಗಳಾಗಿರ್ಬೋದು, ಸೊ ಈ ರೀತಿ ತುಂಬಾನೇ ಲೆಂತಿ ಆಗಿ ಬಂದ್ಬಿಡತ್ತೆ ಇದು. ಸೊ ಡೌಟ್ ಪಡೋದೇ ಬೇಡ ಎಷ್ಟು ಲೆಂತ್ ಬರುತ್ತೋ, ಶಾರ್ಟ್ ಬಂದ್ಬಿಡುತ್ತೇನೋ ಅಂತ ಹೇಳ್ಬಿಟ್ಟು. ಸೊ ತುಂಬಾ ಲೆಂತಿ ಆಗಿದೆ. ಅಂಡ್ ಇಲ್ಲಿ ಬ್ಯಾಕ್ ಚೈನ್ ಕೂಡ ಹಾಕಿ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ವಿತೌಟ್ ಬ್ಯಾಕ್ ಚೈನ್ ಬೇಕು ಅಂದ್ರೂ ಕೂಡ ತಗೋಬಹುದು, ಲೈಕ್ ಥ್ರೆಡ್ ಟ್ಯಾಗ್ ನ ಹಾಕಿಸ್ಕೊಂಬೋದು. ಅಂಡ್ ಫೈನಲಿ ಇದಕ್ಕೆ ವೇಟ್ ಎಷ್ಟಾಗತ್ತೆ ಅನಿತ ಅಂತ ಕೇಳೋದಾದ್ರೆ 70 grams ಆಗತ್ತೆ ಇನ್ಕ್ಲೂಡಿಂಗ್ ಬ್ಯಾಕ್ ಚೈನ್ ಸೇರಿ ಹೇಳ್ತಾ ಇದ್ದೀನಿ. ಸೊ ವಿತೌಟ್ ಬ್ಯಾಕ್ ಚೈನ್ ಬೇಕು ಅಂತ ಹೇಳಿದ್ರೆ ಅರೌಂಡ್ ನಿಮ್ಗೆ 65 to 67 grams ಗೆ ಆಗಿಬಿಡುತ್ತೆ. ಓಕೆ ಫ್ರೆಂಡ್ಸ್, ಇವತ್ತು ನಾನು ತೋರಿಸಿರುವಂತಹ ಎಲ್ಲಾ ಗೋಲ್ಡ್ ಲಾಂಗ್ಹಾರ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ರತಿದಿನ ಹೇಳ್ತಾನೆ ಇರ್ತೀನಿ. ಇವತ್ತಿನ ಒಂದು ವಿಡಿಯೋಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ನನ್ನ ಚಾನಲ್ ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ಜ್ಯುವೆಲ್ರಿ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಲವ್ ಯು ಆಲ್.